ಕನ್ನಡದ ಕಲಾ ಬಾಂಧವರೆಲ್ಲರಿಗೂ ಸ್ವಾಗತ. ಮೊದಲಿನ ಅಧ್ಯಾಯಗಳಲ್ಲಿ ತಿಳಿಸಿದಂತೆ ಇದು ಶ್ರೀಯುತ ಚಂದ್ರಮೌಳಿಯವರು ರಚಿಸಿರುವ ಭಗವದ್ಗೀತೆಯನ್ನಾಧಾರಿತ ಕನ್ನಡಂ ಸಿರಿಗೆಲ್ಗೆ ಗೀತಂ ಭೂವಿಬಾಳ್ಗೆ ಚತುಷ್ಪಾದ ಗಮಕ ರೂಪ ನಮನಂ ಎಂಬ ಕಾವ್ಯರತ್ನವನ್ನು ಗಮಕ ಕಲಾ ಪರಿಷತ್ ಅಧ್ಯಕ್ಷೆಯಾಗಿರುವ ಶ್ರೀಮತಿ ಗಂಗಮ್ಮ ಕೇಶಮೂರ್ತಿಯವರ ಆಶೀರ್ವಾದದೊಂದಿಗೆ ಹೊರತಂದಿರುವ ಒಂದು ಪ್ರಸ್ತುತಿ. ಕೇಳಿ ಆನಂದಿಸಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲಿಂಕ್ ಅನ್ನು ತಮ್ಮ ಸ್ನೇಹಿತರುಗಳಿಗೂ ಶೇರ್ ಮಾಡಿ ಎಂದು ಕಳಕಳಿಯ ಮನವಿ. ಏಕಾಂತ ಸ್ಥಳ ಸೇವನಾ ಸ್ವಭಾವದಿಂ ಅಲ್ಪಾಹಾರ ಸೇವನದಿಂ ವಾಕ್ ಕಾಯದಿಂ ಮನಃ ನಿಯಂತ್ರಿತ ಜ್ಞಾನ ನಿಷ್ಠದಿಂ ಯತಿಹಿಂ ಆತ್ಮಸ್ವರೂಪ ಚಿಂತನದಿಂ ಏಕಾಂತ ಸ್ಥಳವನ್ನು ಸೇವಿಸುವ ಸ್ವಭಾವದಿಂದ, ಅಲ್ಪಾಹಾರ ಸೇವನದಿಂದ, ವಾಕ್ಕಿನ ಕಾಯದಿಂದ, ಮನವನ್ನು ನಿಯಂತ್ರಿಸುವ ಜ್ಞಾನದ ನಿಷ್ಠತೆಯಿಂದ, ಯತಿಯಿಂದ, ಆತ್ಮಸ್ವರೂಪದ ಚಿಂತನದಿಂದ, ಚಿತ್ತ ಏಕಾಗ್ರದಿಂ ಧ್ಯಾನಯೋಗದಿಂ ವಿರಾಗಭಾವದಿಂ ಪರಲೋಕ ಅಚಿಂತನದಿಂ ಶಾಂತ ಸ್ವಭಾವದೊಳ್ ಅಪರಿಗ್ರಹ ಕಾಯಕದಿಂ ಪರಲೋಕ ಅಚಿಂತನದಿಂ ವಿರಾಗಭಾವದಿಂ ಧ್ಯಾನಯೋಗದಿಂ ನರನ್ ಬ್ರಹ್ಮಭೂತದೊಳ್ ಅನುಗ್ರಾಹಿತಃ ನರಂ ಬ್ರಹ್ಮಭೂತದೊಳ್ ಅನುಗ್ರಾಹಿತಃ ಚಿತ್ತ ಏಕಾಗ್ರದಿಂದ, ಧ್ಯಾನದ ಯೋಗದಿಂದ, ವಿರಾಗ ಭಾವದಿಂದ, ಪರಲೋಕದ ಅಚಿಂತನದಿಂದ, ಶಾಂತ ಸ್ವಭಾವದೊಳಗೆ ಅಪರಿಗ್ರಹ ಕಾಯದಿಕ್ಕದಿಂದ ನರನು ಬ್ರಹ್ಮಭೂತದೊಳಗೆ ಅನುಗ್ರಾಹಿತನಾಗುವನು. ಬ್ರಹ್ಮ ಪ್ರಸನ್ನಾತ್ಮನಿಂ ಶೋಕರಹಿತಃ ಸರ್ವಕಾಮವೀಂ ಅವನುಳ್ ಶರಕೃತಃ ಸಕಲಭೂತದೊಳ್ ಸಮಭಾವಸ್ಥಿತಃ ಪರಮಭಕ್ತಿಯಿಂ ಬ್ರಹ್ಮನೊಳ್ ಅನುಷ್ಠಾನಿತಃ ಬ್ರಹ್ಮ ಪ್ರಸನ್ನಾತ್ಮನಿಂ ಶೋಕರಹಿತಃ ಪರಮಭಕ್ತಿಯಿಂ ಬ್ರಹ್ಮನೊಳ್ ಅನುಷ್ಠಾನಿತಃ ಬ್ರಹ್ಮ ಪ್ರಸನ್ನಾತ್ಮನಿವನು ಶೋಕರಹಿತನು. ಸಕಲ ಈ ಕಾಮವು ಅವನೊಳಗೆ ಕಳೆದಿರುವುದು. ಸಕಲ ಭೂತದೊಳಗೆ ಸಮಭಾವದಿಂದ ಇರುವನು. ಪರಮ ಭಕ್ತಿಯಿಂದ ಬ್ರಹ್ಮನೊಳಗೆ ಅನುಷ್ಠಾನಿತನಾಗಿರುವನು.
ಜ್ಞಾನರೂಪಭಕ್ತಿಂ ಮಯ್ಯಸಕಸ್ವರೂಪದಿಂ ಎನ್ನುಳ್ ಸ್ಥಾಪಿತಃ ಜ್ಞಾತೃತತ್ವಜ್ಞೇಯನೀಂ ಜ್ಞಾನದಿಂ ಮಾತ್ರದೊಳ್ ಎನ್ನಾತ್ಮಪರಿಧಿಯಳ್ ಸ್ಥಾಪಿತಃ ಜ್ಞಾನ ರೂಪ ಭಕ್ತಿಂ ಮಯ್ಯ ಸಖಸ್ವರೂಪದಿಂ ಎನ್ನುಳ್ ಸ್ಥಾಪಿತಃ ಜ್ಞಾತೃತತ್ವಜ್ಞೇಯನೀಂ ಜ್ಞಾನದಿಂ ಮಾತ್ರದೊಳ್ ಎನ್ನಾತ್ಮಪರಿಧಿಯಳ್ ಪಾರ್ಥ ಜ್ಞಾತೃತತ್ವಜ್ಞೇಯನೀಂ ಜ್ಞಾನದಿಂ ಮಾತ್ರದೊಳ್ ಎನ್ ಆತ್ಮಪರಿಧಿಯಳ್ ಸ್ಥಾಪಿತಃ ಜ್ಞಾನರೂಪ ಭಕ್ತಿಯಿಂದ ನನ್ನ ಸಖ ಸ್ವರೂಪದಿಂದ ನನ್ನೊಳಗೆ ಸ್ಥಾಪಿತನಾಗಿರುವನು. ಜ್ಞಾತೃತತ್ವ ಜ್ಞೇಯನಿವನು. ಜ್ಞಾನ ಮಾತ್ರದೊಳಗೆ ನನ್ನಾತ್ಮ ಪರಿಧಿಯೊಳಗೆ ಸ್ಥಾಪಿತನಾಗಿರುವನು. ಪ್ರತಿಷಿದ್ಧ ಕರ್ಮ ಕೃತದೊಳ್ ನರನೀ ಮಯ್ಯ ಆಶಿತ ನಿಶ್ಚಿತ ಕಾರಣದಿಂ ಮಯ್ಯ ಪ್ರಸಾದದಿಂ ಅನಾದಿಯಳ್ ಶಾಶ್ವತವೀಂ ನಿತ್ಯ ಪದವಂ ಪಡೆವನೋ ಪರಂತಪ ಮಯ್ಯ ಆಶ್ರಿತ ನಿಶ್ಚಿತ ಕಾರಣದಿಂ ಮಯ್ಯ ಪ್ರಸಾದದಿಂ ಅನಾದಿಯಳ್ ಶಾಶ್ವತವೀಂ ನಿತ್ಯ ಪದವಂ ಪಡೆವನೋ ಮಾಡಬೇಕಿರುವ ಕರ್ಮವನ್ನು ಮಾಡುವುದರಿಂದ ನರನಿವನು ನನ್ನನ್ನೇ ಆಶ್ರಯಿಸುವ ನಿಶ್ಚಿತವಾದ ಕಾರಣದಿಂದ ನನ್ನ ಪ್ರಸಾದದಿಂದ ಅನಾದಿಯೊಳಗೆ ಈ ಶಾಶ್ವತವಾದ ನಿತ್ಯ ಪದವನ್ನು ಪಡೆವನೋ ಪರಂತಪ. ವಿವೇಕ ಅರಿವಿನೊಳ್ ಕೃತಚಿತ್ತದಿಂ ಸರ್ವ ಕರ್ಮ ಫಲ ತ್ಯಾಗದಿಂ ಬುದ್ಧಿಯೋಗದಿಂ ಶೌಚ ಆಲಂಬನದಿಂ ವಾಸ್ತವದೊಳ್ ನಿತ್ಯ ಮಚ್ಚಿತ್ತನಾಗಿರು ಪಾರ್ಥ ಪಾರ್ಥ ಸರ್ವ ಕರ್ಮ ಫಲ ತ್ಯಾಗದಿಂ ವಿವೇಕ ಅರಿವಿನೊಳ್ ಕೃತಚಿತ್ತದಿಂ ಬುದ್ಧಿಯೋಗದಿಂ ಶೌಚ ಆಲಂಬನದಿಂ ವಾಸವದೊಳ್ ನಿತ್ಯಮಚ್ಚಿತ್ತನಾಗಿರು ಪಾಥ ಪಾಥ
ನಿಶ್ಚಿತವಾದ ಅರಿವಿನೊಳಗೆ ಇರುವ ಚಿತ್ತದಿಂದ, ಸಕಲ ಕರ್ಮ ಫಲ ತ್ಯಾಗದಿಂದ, ಬುದ್ಧಿಯ ಯೋಗದಿಂದ, ಶೌಚ್ಯವನ್ನು ಅವಲಂಬಿಸಿರುವುದರಿಂದ ವಾಸ್ತವದೊಳಗೆ ನಿತ್ಯದಲ್ಲಿ ನನ್ನ ಚಿತ್ತದಲ್ಲೇ ಇರುವವನಾಗಿರು ಪಾರ್ಥ. ಮಯ್ಯನುಳ್ ಕೃತಸ್ಥಿರ ಚಿತ್ತದಿಂ ಪ್ರಸಾದದಿಂ ಸಂಸಾರವಂ ದಾಟುವೆ ವಿಜಯೀ ಅನ್ಯಥಾ ಅಹಂಕಾರದಿಂ ಕರ್ಮಫಲ ಆಶ್ರಿತದಿಂ ಕಾಮದಿಂ ಸಂಸಾರದೊಳ್ ಕ್ಷಯಿಸುವೆಯೋ ಕೌಂತೆಯ ಅನ್ಯಥಾ ಅಹಂಕಾರದಿಂ ಕರ್ಮಫಲ ಆಶ್ರಿತದಿಂ ಕಾಮದಿಂ ಸಂಸಾರದೊಳ್ ಕ್ಷಯಿಸುವೆಯೋ ಕೌಂತೆಯ. ನನ್ನೊಳಗೆ ಸ್ಥಿರವಾಗಿ ಇಡುವ ಚಿತ್ತದಿಂದ, ಪ್ರಸಾದದಿಂದ ಸಂಸಾರವನ್ನು ದಾಟುವೆ ವಿಜಯಿ. ಇಲ್ಲದಿದ್ದರೆ ಅಹಂಕಾರದಿಂದ, ಕರ್ಮದ ಫಲವನ್ನು ಆಶ್ರಯಿಸುವುದರಿಂದ, ಕಾಮದಿಂದ ಸಂಸಾರದೊಳಗೆ ಕ್ಷಯಿಸುವೆಯೋ ಕೌಂತೆಯ. ಅಹಂಕಾರದಿಂ ನೀನು ಕಾದುವುದಿಲ್ಲವೆಂ ನಿಶ್ಚಯಿಸಿದೊಳ್ ವ್ಯವಸಾಯವೀಂ ಅನರ್ಥವಂ ಎಣಿಸೋದು ಪಾರ್ಥ. ನಿನ್ನೀ ಪ್ರಕೃತಿ ಸುಖವೀಂ ಕ್ಷತ್ರಿಯ ಸ್ವಭಾವದೊಳ್ ಯುದ್ಧದಲ್ ತೊಡಗುವಂತೆ ಪ್ರೇರಿಪುದು ಪರಂತಪ. ಯುದ್ಧದಲ್ ತೊಡಗುವಂತೆ ಪ್ರೇರಿಪುದು ಪರಂತಪ. ಅಹಂಕಾರದಿಂದ ನೀನು ಕಾದುವುದಿಲ್ಲವೆಂದು ನಿಶ್ಚಯಿಸಿದರೆ ಈ ವ್ಯವಸಾಯವು ಅನರ್ಥವನ್ನು ಎಣಿಸುವುದು ಪಾರ್ಥ. ನಿನ್ನಲ್ಲಿ ಇರುವ ಪ್ರಕೃತಿಯು ಕ್ಷತ್ರಿಯ ಸ್ವಭಾವದೊಳಗೆ ಯುದ್ಧದಲ್ಲಿ ತೊಡಗುವಂತೆ ಪ್ರೇರೇಪಿಸುವುದು ಪರಂತಪ. ಕೌಂತೆಯ ಸಹಜ ಸ್ವಭಾವ ಪ್ರಾಕೃತವೀಂ ಕರ್ಮ ನಿಬದ್ಧ ಮೋಹದೊಳ್ ನಿನ್ನೀಂ ಅವಿವೇಕ ಬದ್ಧ ಬುದ್ಧಿ ತರ್ಕದಿಂ ಅವಶನದೊಳ್ ಪರವಶದಿಂ ಯುದ್ಧವಂ ಗೈವೆ ಕೌಂತೆಯ ಅವಿವೇಕ ಬದ್ಧ ಬುದ್ಧಿ ತರ್ಕದಿಂ ಪರವಶದಿಂ ಅವಶನದೊಳ್ ಯುದ್ಧವಂ ಗೈವೆ. ಕೌಂತೆಯ, ಸಹಜ ಸ್ವಭಾವದಿಂದ ಇರುವ ಈ ಕರ್ಮದೊಳಗೆ ಬದ್ಧವಾಗಿರುವ ಮೋಹದೊಳಗೆ ನಿನ್ನ ಈ ಅವಿವೇಕಕ್ಕೆ ಬದ್ಧವಾಗಿರುವ ಬುದ್ಧಿಯ ತರ್ಕದಿಂದ ಅದಕ್ಕೆ ವಶವಾಗಿಯೇ ಯುದ್ಧವನ್ನು ಮಾಡುವೆ.
सकलधारण किं ईश्वरने कारणः ईश्वरन मायैं सकलभूतगळे यन्त्रारूढः मय्यमायैं कारणः ईश्वरनीं हृद्देशदल् प्रतिष्ठितः पाण्डव ईश्वरनीं हृद्देशदल् प्रतिष्ठितः ಸಕಲ ಈ ಧಾರಣಕ್ಕೆ ಈಶ್ವರನೇ ಕಾರಣನು. ಈಶ್ವರನ ಮಾಯೆಯಿಂದ ಈ ಸಕಲ ಭೂತಗಳಿವು ಯಂತ್ರದ ರೀತಿಯಲ್ಲಿ ಇರುವವು. ನನ್ನ ಈ ಮಾಯೆಯೇ ಕಾರಣವಾಗಿರುವುದು. ಈಶ್ವರನಿವನು ಹೃದಯ ಉದ್ದೇಶದಲ್ಲಿ ಪ್ರತಿಷ್ಠಿತನಾಗಿರುವನು. ಸಂಸಾರದುಳ್ ಸಂಕಟರಹಿತದಿಂ ಜೀವಿಸಲ್ ಸಂಸಾರದುಳ್ ಸಂಕಟರಹಿತದಿಂ ಜೀವಿಸಲ್ ಸರ್ವಮಾವಚರಣವೀಂ ಏಕ ಉಪಾಯಃ ಸರ್ವಮಾವ ಶರಣವೀಂ ಏಕ ಉಪಾಯಃ ಪರಮಶಾಂತಿ ಪದವಂ ಪಡೆವ ಪರಮಶಾಂತಿ ಪದವಂ ಪಡೆವಲ್ ಪರಮೇಶ್ವರ ಪ್ರಸಾದವೀಂ ಪಾತ್ರ ಪ್ರಧಾನಃ ಪ್ರಸಾದವೀಂ ಪಾತ್ರ ಪ್ರಧಾನಃ. ಸಂಸಾರದೊಳಗೆ ಸಂಕಟರಹಿತದಿಂದ ಜೀವಿಸಲು ಸಕಲ ಭಾವದ ಶರಣಾಗತಿಯೇ ಏಕೈಕ ಉಪಾಯವು. ಪರಮಶಾಂತಿಯ ಪದವನ್ನು ಪಡೆಯುವುದಕ್ಕೆ ಈ ಪರಮೇಶ್ವರನ ಪ್ರಸಾದದ ಪಾತ್ರವೇ ಪ್ರಧಾನವಾಗಿರುವುದು. ನಿನಗೀಂ ಜ್ಞಾನಂ ಮಯ್ಯನಿಂಪೇಳಲ್ಪಟ್ಟಿತೋ ಗುಹ್ಯತರ ವಿಜ್ಞಾನವಂ ನೀನೀಗ ತಿಳಿದಿರುವೆ ಪಾರ್ಥ. ನಿನಗೀಂ ಜ್ಞಾನಂ ಮಯ್ಯನಿಂಪೇಳಲ್ಪಟ್ಟಿತು ಗುಹ್ಯತರ ವಿಜ್ಞಾನವಂ ನೀನೀಗ ತಿಳಿದಿರುವೆ. ಅಶೇಷ ವಿಮರ್ಶನದಿಂ ನೀನೀಗ ನಿರ್ಧರಿಸು ಪಾರ್ಥ. ದೃಢ ನಿಶ್ಚಯದಿಂ ಸಂಕಲ್ಪಿಸು. ಅಶೇಷ ವಿಮರ್ಶನದಿಂ ದೃಢ ನಿಶ್ಚಯದಿಂ ನೀನೀಗ ಸಂಕಲ್ಪಿಸು. ನಿರ್ಧರಿಸು ಪರಂತಪ.
ಇಂದು ಜ್ಞಾನವು ನನ್ನಿಂದ ಹೇಳಲ್ಪಟ್ಟಿತು. ಗುಹ್ಯತರವಾದ ವಿಜ್ಞಾನವನ್ನು ನೀನೀಗ ತಿಳಿದಿರುವೆ. ಆಶೇಷ ವಿಮರ್ಶನದಿಂದ ನೀನೀಗ ನಿರ್ಧರಿಸು. ದೃಢ ನಿಶ್ಚಯದಿಂದ ಸಂಕಲ್ಪಿಸು ಪರಂತಪ. ಸರ್ವಗುಹ್ಯತಮಾ ನನ್ನೀಂ ಪರಮವಚನವಂ ಮತ್ತೊಮ್ಮೆ ವಾಚಿಸುವೆ ಕೇಳು. ನೀನು ಎನ್ನ ದೃಢ ಪರಮಾಪ್ತನ್ ಕಾರಣದಿಂ ಹಿತವಚನವಂ ಪೇಳ್ವೆನು. ಸರ್ವಗುಹ್ಯತಮಾ ನೀನು ಎನ್ನ ಆಪ್ತನ್ ಪರಮ ಆಪ್ತನ್ ದೃಢ ಪರಮಾಪ್ತನ್ ಕಾರಣದಿಂ ನನ್ನ ಪರಮವಚನವಂ ಮತ್ತೆ ಹಿತವಚನವಂ ಪೇಳ್ವೆನು ಕೇಳು. ಸಕಲ ರಹಸ್ಯವಾದದ್ದನ್ನು ನನ್ನ ಈ ಪರಮ ವಚನವನ್ನು ಮತ್ತೊಮ್ಮೆ ಹೇಳುವೆ ಕೇಳು. ನೀನೆನ್ನ ದೃಢವಾದ ಪರಮನಾದ ಆಪ್ತನು ಎಂಬ ಕಾರಣದಿಂದ ಹಿತವಚನವನ್ನು ಹೇಳುವೆನು. ಸಿರಮನದಿಂ ನೀನು ಎನ್ನ ಸ್ಮರಿಸು. ನೀಂ ಎನ್ನ ನಿತ್ಯ ಭಕ್ತನಾಗಿರೋ. ನೀಂ ತ್ಯಾಗದೊಳ್ ಯಾಗವಂ ಮಾಡೋ. ನೀಂ ಎನಗೆ ಭಕ್ತಿಯಂ ನಮಸ್ಕರಿಸೋ. ಪಾರ್ಥ ನೀನು ಎನಗೆ ಸಿರಮನದಿಂ ಸ್ಮರಿಸೋ. ಪಾರ್ಥ ನೀಂ ಭಕ್ತನಾಗಿರೋ. ನಿತ್ಯ ಭಕ್ತನಾಗಿರೋ. ಪಾರ್ಥ ಯಾಗವಂ ಮಾಡು. ನೀಂ ತ್ಯಾಗದೊಳ್ ಯಾಗವಂ ಮಾಡು. ಪಾಂಡವ ನೀಂ ಭಕ್ತಿಂ ಎನಗೆ ನಮಸ್ಕರಿಸು. ಸ್ಥಿರವಾದ ಮನದಿಂದ ನೀನು ನನ್ನನ್ನು ಸ್ಮರಿಸು. ನೀನು ನನ್ನ ನಿತ್ಯನಾದ ಭಕ್ತನಾಗಿರುವನು. ನೀನು ತ್ಯಾಗದೊಳಗೆ ಯಾಗವನ್ನು ಮಾಡು. ನೀನು ನನಗೆ ಭಕ್ತಿಯಿಂದ ನಮಸ್ಕರಿಸು. ಸಕಲವೀ ಕಾರಣದಿಂ ನೀ ಅನ್ನಾತ್ಮವಂ ಸೇರುವೆ. ಇದೀಂ ಎನ್ನ ಪ್ರತಿಜ್ಞೆಯುಂ ನೀ ಎನಗೆ ಸಖನೋ. ಬಂಧು ನೀ ಎನಗೆ ಪ್ರಿಯನೋ. ಪಾರ್ಥ ಪಾರ್ಥ ನೀ ಅನ್ನಾತ್ಮವಂ ಸೇರುವೆ.
ಸಕಲವಿದು ಕಾರಣದಿಂದ ನೀನು ನನ್ನಾತ್ಮವನ್ನು ಸೇರುವೆ. ಇದೋ ನನ್ನ ಪ್ರತಿಜ್ಞೆಯು. ನೀನು ನನಗೆ ಗೆಳೆಯನು, ಬಂಧುವು, ನೀನು ನನಗೆ ಪ್ರಿಯನೋ ಪಾರ್ಥ. ಪಾರ್ಥ ಸರ್ವಧರ್ಮವಂ ತ್ಯಜಿಸೋ ಸಕಲ ಅಧರ್ಮವಂ ಇಚ್ಛೆಯಿಂ ತ್ಯಜಿಸು ಸರ್ವ ಪಾಪಗಳಿಂ ಮೋಕ್ಷವಂ ಕರುಣಿಪೆನು ಪಾರ್ಥ ಅಧರ್ಮವಂ ಸಕಲ ಅಧರ್ಮವಂ ಇಚ್ಛೆಯಿಂ ತ್ಯಜಿಸು ಪಾಪಗಳಿಂ ಸರ್ವ ಪಾಪಗಳಿಂ ಮೋಕ್ಷವಂ ಕರುಣಿಪೆನು ಪಾರ್ಥ ಪಾರ್ಥ ಶೋಕಿಸದಿರೋ ಶರಣದಿಂ ಎನ್ ಪಾದವಂ ಸೇರು ಪಾರ್ಥ ಶರಣದಿಂ ಸೇರು ಎನ್ ಪಾದವಂ. ಸರ್ವ ಧರ್ಮವನ್ನು ತ್ಯಜಿಸು ಪಾರ್ಥ, ಸಕಲ ಅಧರ್ಮವನ್ನು ಇಚ್ಛೆಯನ್ನು ತ್ಯಜಿಸು, ಸರ್ವ ಪಾಪಗಳಿಂದ ಮೋಕ್ಷವನ್ನು ಕರುಣಿಸುವೆನು. ಶೋಕಿಸದಿರು, ಶರಣತೆಯಿಂದ ನನ್ನ ಪಾದವನ್ನು ಸೇರು. ನೀಂಹಿತದೊಳ್ ನಾನಿದಂ ವಾಚಿಸಿದೆನ್ ಅತಪಸ್ಕನಿಗಿಂ ಜ್ಞಾನವೀಂ ನ ವಾಚಿತಃ ನಾನುಗಿದಂ ನಿಮಿತದೊಳ್ ವಾಚಿಸಿದೆನ್ ಅತಪಸ್ಕನಿಗಿಂ ಜ್ಞಾನವೀಂ ನ ವಾಚಿತಃ ಈಶ್ವರನೊಳ್ ಅಭಕ್ತನಿಗಿಂ ಶುಶ್ರೂಷಾರಹಿತವಗಿಂ ಅಸೂಯ ಪರರಿಗಿಂ ನ ವಾಚಿತಃ ಅರ್ಜುನ ಈಶ್ವರನೊಳ್ ಅಭಕ್ತನಿಗಿಂ ಶುಶ್ರೂಷಾರಹಿತವಗಿಂ ಅಸೂಯ ಪರರಿಗಿಂ ನ ವಾಚಿತಃ ನಾನಿದಂ ನಿಮಿತದೊಳ್ ವಾಚಿಸಿದೆನ್. ನಿನ್ನ ಹಿತದೊಳಗೆ ನಾನಿದನ್ನು ಹೇಳಿದೆನು. ತಪಸ್ಸನ್ನು ಮಾಡದವನಿಗೆ ಈ ಜ್ಞಾನವನ್ನು ಹೇಳಬಾರದು. ಈಶ್ವರನೊಳಗೆ ಭಕ್ತಿಯು ಇಡದವನಿಗೆ, ಶುಶ್ರೂಷೆಯನ್ನು ಮಾಡದವನಿಗೆ, ಅಸೂಯೆಯನ್ನು ಪಡೆದವನಿಗೆ ಬೇರೆಯವರಿಗೆ ಹೇಳಬಾರದು. ಪರಭಕ್ತಿಯಿಂ ನಿತ್ಯಶಕ್ತಿಯಿಂ ಈಶ್ವರ ಧ್ಯಾನ ಕೃತ ಚಿತ್ತದಿಂ ಪರಮಗುಹ್ಯ ಜ್ಞಾನವಂ ಪೇಳ್ವನಂ ನನ್ನನೇ ಸೇರುವಂ ಇದು ನಿಸ್ಸಂಶಯಂ ಅರ್ಜುನ ಅರ್ಜುನ ಪರಮಗುಹ್ಯ ಜ್ಞಾನವಂ ಪೇಳ್ವನಂ ನನ್ನನೆ ಸೇರುವಂ
ಈಶ್ವರ ಧ್ಯಾನ ಕೃತಚಿತ್ತದಿಂ ಪರಭಕ್ತಿಯಂ ನಿತ್ಯಶಕ್ತಿಯಂ ಪರಮಗುಹ್ಯ ಜ್ಞಾನವಂ ಪೇಳ್ವನಂ ನನ್ನನೇ ಸೇರುವಂ ಇದು ನಿಸ್ಸಂಶಯಂ ಪಾರ್ಥ ಇದು ನಿಸ್ಸಂಶಯಂ. ಪರಭಕ್ತಿಯಿಂದ ನಿತ್ಯ ಶಕ್ತಿಯಿಂದ ಈಶ್ವರ ಧ್ಯಾನ ಮಾಡುವ ಚಿತ್ತದಿಂದ ಪರಮಗುಹ್ಯ ಜ್ಞಾನವನ್ನು ಹೇಳುವವನು ನನ್ನನ್ನೇ ಸೇರುವರು, ಇದು ನಿಸ್ಸಂಶಯವು. ಲೋಕದೊಳ್ ಶಾಸ್ತ್ರವಾಚನ ಪುರುಷನಿ ಅನ್ಯರಿಕಿಂ ಮಯ್ಯಗೆ ಬಹುಪ್ರಿಯದ ಲೋಕದುಳ್ ಅನ್ಯರಿಕಿಂ ಮಯ್ಯಗೆ ಬಹುಪ್ರಿಯದ ಅವನಿಗಿಂ ಪ್ರಿಯತರನಿಂ ನನ್ನೊಳ್ ಅಸಂಭವಂ ಪರಮ ಪದವೀ ಸಕನಿಗಿಂ ಪರಮ ಪದವೀಂ ಸಕನಿಗಿಂ ನಿಶ್ಚಿತಃ ಪ್ರಿಯತರನಿಂ ನನ್ನೊಳ್ ಅಸಂಭವಂ ಅವನಿಗಿಂ ಪ್ರಿಯತರನಿಂ ನನ್ನೊಳ್ ಅಸಂಭವಂ ಅನ್ಯರಿಕಿಂ ಲೋಕದೊಳ್ ಶಾಸ್ತ್ರವಾಚನ ಪುರುಷನೀಂ ಅನ್ಯರಿಕಿಂ ಮಯ್ಯಗೆ ಬಹುಪ್ರಿಯ ಪರಮ ಪದವೀಂ ಸಕನಿಗಿಂ ನಿಶ್ಚಿತಃ ಲೋಕದೊಳಗೆ ಶಾಸ್ತ್ರವನ್ನು ಹೇಳುವ ಪುರುಷನಿವನು, ಅನ್ಯರಿಗಿಂತಲೂ ನನಗೆ ಬಹುಪ್ರಿಯನಾಗಿರುವನು. ಅವನಿಗಿಂತ ಪ್ರಿಯತರನು ನನ್ನೊಳಗೆ ಅಸಂಭವವು. ಪರಮ ಪದವಿದು ಗೆಳೆಯನಿಗೆ ನಿಶ್ಚಿತವಾಗಿರುವುದು. ಧರ್ಮ್ಯಕೃತವೀಂ ಸಂವಾದವಂ ಯಾವನೀಂ ಅಧ್ಯಯನದೊಳ್ಕೃತನೋ ಜ್ಞಾನಯಜ್ಞದಿಂ ಅವನಲ್ ಮಯ್ಯ ಇಚ್ಛೆಯಿಂ ಈಶ್ವರನೀಂ ಪ್ರತಿಷ್ಠಿತಃ ಅರ್ಜುನ ಧರ್ಮ್ಯಕೃತವೀಂ ಸಂವಾದವಂ ಯಾವನೀಂ ಅಧ್ಯಯನದೊಳ್ಕೃತನೋ ಜ್ಞಾನಯಜ್ಞದಿಂ ಅವನಲ್ ಮಯ್ಯ ಇಚ್ಛೆಯಿಂ ಈಶ್ವರನೀಂ ಪ್ರತಿಷ್ಠಿತಃ ಅರ್ಜುನ ಇರಿ ಯನ್ಮತಃ ಧರ್ಮ ಮಾಡುವ ಸಂವಾದವನ್ನು ಯಾವನು ಅಧ್ಯಯನದೊಳಗೆ ಮಾಡುವನೋ ಜ್ಞಾನ ಯಜ್ಞದಿಂದ ಅವನಲ್ಲಿ ನಾನು ಇಚ್ಛೆಯಿಂದ ಈಶ್ವರ ಸಹಿತನಾಗಿ ಪ್ರತಿಷ್ಠಿತನಾಗುತ್ತಾನೆ. ಅರ್ಜುನ, ಇದು ನನ್ನ ಮತವು. ಶ್ರದ್ಧೆಯಂ ಅನಸೂಯದಿಂ ಯಾವನರನೀಂ ಕೇಳ್ವನು ಅವನೀಂ ಪುಣ್ಯಕರ್ಮದಿಂ ಚಿತ್ತಶುದ್ಧದಿಂ ಮುಕ್ತಮನದಿಂ ಶುಭಲೋಕವಂ ಪಡೆವನೋ
ಯಾವನನನು ಶ್ರದ್ಧೆಯಿಂ ಅನಸೂಯದಿಂ ಕೇಳ್ವನೋ ಅವನೀ ಪುಣ್ಯಕರ್ಮದಿಂ ಚಿತ್ತಶುದ್ಧದಿಂ ಮುಕ್ತಮನದಿಂ ಶುಭಲೋಕವಂ ಚಿತ್ತಶುದ್ಧಿಯಿಂ ಮುಕ್ತಮನದಿಂ ಪುಣ್ಯಕರ್ಮದಿಂ ಶುಭಲೋಕವಂ ಪಡೆವನೋ ಪಾರ್ಥ ಶ್ರದ್ಧೆಯಿಂದ ಅಸೂಯೆ ಇಲ್ಲದೆಯೇ ಯಾವ ಈ ನರನು ಕೇಳುವನೋ ಅವನು ಈ ಪುಣ್ಯ ಕರ್ಮದಿಂದ ಚಿತ್ತ ಶುದ್ಧತೆಯಿಂದ ಮುಕ್ತವಾದ ಮನದಿಂದ ಶುಭಲೋಕವನ್ನು ಪಡೆವನೋ ಪಾರ್ಥ. ಕೇಶವನ್ ಧನಂಜಯನ್ ಕುರಿತೋ ಧನಂಜಯನ್ ಕುರಿತೋ ಕೇಶವನ್ ಇಂತೆಂದನು ಏಕಾಗ್ರಚಿತ್ತದಿಂ ನೀಂ ಕೇಳಿದೆಯಾ ಧನಂಜಯ ನೀಂ ಚಿತ್ತದಿಂ ಏಕಾಗ್ರಚಿತ್ತದಿಂ ಕೇಳಿದೆಯಾ ಅಪ್ರಮಾದಕೃತದಿಂ ನೀಂ ಧ್ಯಾನಿಸಿದೆಯಾ ಪಾರ್ಥ ಅಪ್ರಮಾದಕೃತದಿಂ ಏಕಾಗ್ರಚಿತ್ತದಿಂ ನೀಂ ಕೇಳಿದೆಯಾ ನೀಂ ಧ್ಯಾನಿಸಿದೆಯಾ ನಿನ್ನೀ ಅವಿವೇಕವೀಂ ನಿಶ್ಚಿತದೊಳ್ ತೊಲಗಿಸಿದೆಯಾ ಮಧ್ಯಮ ಪಾಂಡವ ನಿನ್ನೀ ಅವಿವೇಕವೇ ನಿಶ್ಚಿತದೊಳ್ ತೊಲಗಿಸಿದೆಯಾ ಕೇಶವನು ಧನಂಜಯನನ್ನು ಕುರಿತು ಹೀಗೆಂದನು. ಏಕಾಗ್ರ ಚಿತ್ತದಿಂದ ನೀನು ಕೇಳಿದೆಯಾ? ಪ್ರಮಾದವಿಲ್ಲದೆ ಕೃತದಿಂ ನೀನು ಧ್ಯಾನಿಸಿದೆಯಾ? ನಿನ್ನ ಈ ಅವಿವೇಕವನ್ನು ನಿಶ್ಚಿತವಾಗಿ ತೊಲಗಿಸಿದೆಯಾ? ಕೌಂತೇಯಂ ಮಾನವನ್ ಕುರಿತು ಇಂತೆಂದಂ ಹೇ ಅಚ್ಯುತನೇ ನಿನ್ ಈ ಪ್ರಸಾದದಿಂ ನಾನೀಗ ಮೋಹರಹಿತನಂ ಗತ ಸಂದೇಹನಂ ಹೇ ಅಚ್ಯುತನೇ ನಿನ್ ಈ ಪ್ರಸಾದದಿಂ ನಾನೀಗ ಮೋಹರಹಿತನಂ ಗತ ಸಂದೇಹನಂ
ನಿನ್ ಈ ವಚನ ರೀತಿಯಲ್ಲಿ ನಾ ನಡೆವೆನ್ ಅಚ್ಯುತ. ನಿನ್ನೀ ವಚನ ರೀತಿಯಲ್ಲಿ ನಾ ನಡೆವೆನು ನಿನ್ನೀ ವಚನ ರೀತಿಯಲ್ಲಿ ನಾ ನಡೆವೆನು ಅಚ್ಯುತನೇ. ಕೌಂತೆಯನು ಮಾಧವನನ್ನು ಕುರಿತು ಹೀಗೆಂದನು, ಹೇ ಅಚ್ಯುತನೇ, ನಿನ್ನ ಈ ಪ್ರಸಾದದಿಂದ ನಾನೀಗ ಮೋಹರಹಿತನಾಗಿರುವೆನು, ಸಂದೇಹವನ್ನು ತೊರೆದಿರುವೆನು. ನಿನ್ನ ಈ ವಚನ ರೀತಿಯಲ್ಲೇ ನಾನು ನಡೆವೆನು. ಸಂಜಯನ್ ಧೃತರಾಷ್ಟ್ರನ್ ಕುರಿತು ಇಂತೆಂದನ್, ಹೇ ರಾಜನ್ ವಸುದೇವ ಉಕ್ತವೀಂ ಪಾರ್ಥನ ಸಂದೇಹ ಪರಿಹಾರವಂ ಕೇಳಿದನ್. ಅದ್ಭುತವೀಂ ಸಂಭಾಷಣಂ ರೋಮಗರ್ಜಿತಂ, ಹೇ ರಾಜನ್ ಪಾರ್ಥನ ಸಂದೇಹ ಪರಿಹಾರವಂ ಕೇಳಿದ. ಈ ಸಂಭಾಷಣಂ ಅದ್ಭುತವೂ ರೋಮಗರ್ಜಿತಂ. ಸಂಜಯನು ಧೃತರಾಷ್ಟ್ರನನ್ನು ಕುರಿತು ಹೀಗೆಂದನು, ಹೇ ರಾಜನೇ, ವಾಸುದೇವನಿಂದ ಹೇಳಲ್ಪಟ್ಟಿದ್ದನ್ನು, ಪಾರ್ಥನ ಸಂದೇಹ ಪರಿಹಾರವನ್ನು ಕೇಳಿದೆನು. ಅದ್ಭುತವಿದು ಈ ಸಂಭಾಷಣೆಯು, ರೋಮಹರ್ಷಿತವು. ವ್ಯಾಸ ಪ್ರಸಾದ ರೂಪವುಕ್ತಮೀ ಪರಮಗುಹ್ಯ ಪರಯೋಗವಂ ಯೋಗೀಶ್ವರ ಸ್ವರೂಪ ಸಾಕ್ಷಾತ್ ಕೃಷ್ಣನಿಂ ಸ್ವಯಂ ವಿಕರ್ಣದಿಂ. ಯೋಗೀಶ್ವರ ಸ್ವರೂಪ ಸಾಕ್ಷಾತ್ ಕೃಷ್ಣನಿಂ ಪರಮಗುಹ್ಯ ಪರಯೋಗವಂ ಕರ್ಣದಿಂ ಸ್ವಯಂ ವಿಕರ್ಣದಿಂ ಹರ್ಷಿಸಿದನ್ ರಾಜ ಹರ್ಷಿಸಿದನ್. ವ್ಯಾಸರ ಪ್ರಸಾದ ರೂಪದಲ್ಲಿ ಉಕ್ತವಿದು ಪರಮವಾದ ರಹಸ್ಯ ಪರವಾದ ಯೋಗವನ್ನು ಯೋಗೀಶ್ವರ ಸ್ವರೂಪ ಸಾಕ್ಷಾತ್ ಕೃಷ್ಣನಿಂದ ಸ್ವಯಂ ಕಿವಿಯಿಂದ ಹರ್ಷಿಸಿದೆನು ರಾಜ. ಎಲೈ ಧೃತರಾಷ್ಟ್ರನೇ, ಈ ಯೋಗಿ ಸ್ವರೂಪ ಶ್ರೀಹರಿಯ ರೂಪವಂ ಹರಿಯ ಶ್ರೀಹರಿಯ ಯೋಗಿತ್ವರೂಪ ಶ್ರೀಹರಿಯ ರೂಪವಂ ಮನದೊಳ್ ಪುನಃ ಪುನಃ ನೆನೆದು ಮಹಾವಿಸ್ಮಯದೊಳ್
ಪುನಃ ನೆನೆದು ಮಹಾವಿಸ್ಮಯದೊಳ್ ಪುನಃ ಪುನಃ ಹರ್ಷಿಸುತ್ತೀಯನು. ಎಲೆ ಧೃತರಾಷ್ಟ್ರನೇ, ಈ ಯೋಗಿ ಸ್ವರೂಪ ಶ್ರೀಹರಿಯ ರೂಪವನ್ನು ಮನದೊಳಗೆ ಪುನಃ ಪುನಃ ನೆನೆದು ಮಹಾವಿಸ್ಮಯದೊಳಗೆ ಪುನಃ ಪುನಃ ಹರ್ಷಿಸುತ್ತಿರುವೆನು. ಯೋಗೀಶ್ವರ ಶ್ರೀಕೃಷ್ಣ ಪರಮಾತ್ಮನೀಮಿರುವೆಡೆಯಲ್ ಪರಮಾತ್ಮ ಕೃಷ್ಣ ಪರಮಾತ್ಮ ಶ್ರೀಕೃಷ್ಣ ಯೋಗೀಶ್ವರ ಪರಮಾತ್ಮನೀ ನೀಂ ಇರುವ ಎಡೆಯಲ್ ಧನುರ್ಧರ ಪುರುಷೋತ್ತಮ ಪಾರ್ಥ ನೀಂ ಇರುವ ಎಡೆಯಲ್ ಪಾರ್ಥ ಧನುರ್ಧರ ಪುರುಷೋತ್ತಮ ಪಾರ್ಥ ಪಾರ್ಥ ನೀಂ ಇರುವ ಎಡೆಯಲ್ ಶ್ರೀ ವಿಜಯಭೂತಿ ಧ್ರುವ ನೀತಿಗಳ್ ಪ್ರತಿಷ್ಠಿತವೆಂ ಶ್ರೀ ವಿಜಯ ಭೂತಿ ಧ್ರುವ ನೀತಿಗಳ್ ಪ್ರತಿಷ್ಠಿತವೆಂ ಎನ್ಮತವೋ ಧೃತರಾಷ್ಟ್ರ ಮಹಾರಾಜ ಶ್ರೀ ವಿಜಯ ಭೂತಿ ಧ್ರುವ ನೀತಿಗಳ್ ಪ್ರತಿಷ್ಠಿತವೆಂ ಎನ್ಮತವೋ. ಯೋಗೇಶ್ವರ ಶ್ರೀಕೃಷ್ಣ ಪರಮಾತ್ಮನು ಇರುವೆಡೆಯಲ್ಲಿ ಧನುರ್ಧರ ಪುರುಷೋತ್ತಮ ಪಾರ್ಥನು ಇರುವೆಡೆಯಲ್ಲಿ ಶ್ರೀ ವಿಜಯ ಐಶ್ವರ್ಯ ಶಾಶ್ವತವಾದ ನೀತಿಗಳು ಪ್ರತಿಷ್ಠಿತವೆಂಬುದು ನನ್ನ ಮತವಾಗಿರುವುದು ಧೃತರಾಷ್ಟ್ರ ಮಹಾರಾಜ. ಮಂಗಳಂ ಗುರು ಶ್ರೀ ಚಂದ್ರಮೌಳೇಶ್ವರನಿಗೆ ಮಂಗಳಂ ಗುರು ಶ್ರೀ ಚಂದ್ರಮೌಳೀಶ್ವರನಿಗೆ ಶಕ್ತಿ ಗಣಪತಿ ಶಾರದಾಂಬೆಗೆ ಶೃಂಗಗಿರಿಯನಿಗೆ ಗಣಪತಿ ಶಕ್ತಿ ಗಣಪತಿ ಶಾರದಾಂಬೆಗೆ ಮಂಗಳಂ ಶೃಂಗಗಿರಿಯನಿಗೆ ಮಂಗಳಂ ವೇದಜನಿತಂಗೆ ಮಂಗಳಂ ವೇದಜನಿತಂಗೆ ಆಚಾರ್ಯ ಶಂಕರನಿಗೆ ಮಂಗಳಂ ಮಂಗಳ ಮಂಗಳ ಮಂಗಳವಾಗಲಿ ದ್ರಷ್ಟರಿಗೆ ಮಂಗಳವಾಗಲಿ ಸರ್ವೇ ಜನಾಃ ಸುಖಿನೋ ಭವಂತು ಸಮಸ್ತ ಸನ್ಮಂಗಳಾನಿ ಭವಂತು.